Good morning, student. Welcome to the business study class of PUC first year. This is continuing class of the international business. We have already completed some topics that is in relating to the different ways or the modes of entering into an international business. Today's session in relating to two concepts, or that these two concepts is also a method for entering into an international business. The concepts are the one is a joint venture, another one is a wholly owned subsidiaries. Let us discuss one by one the first concept, that is a joint venture. Here, the joint venture means it is an the word itself tells. The venture is a one type of risk, and the joint means two or more organization. In a common or in a simple meaning, joint venture is an investment. Here, the two or more organization jointly form a business organization and sharing their profits and losses, or the investing or the form of business organization for combining of the two or more firms is called as a joint venture. Okay, let us see the meaning of joint venture. That is, the joint venture means it is a establishment of the or the establishing a firm that is jointly owned by the two or more otherwise independent firms for formation of a business organization is called as a joint venture. Or the invested in other meaning, the invested money or the funds in a risky projects, that is also called as a joint venture. Okay, this is a meaning of joint venture. A joint ownership may be consisting the three ways of the joint venture. Here, let us see what are those three ways for joint venture. One is a investor buying an interest in a local company, or the local firms acquiring an interest in an existing foreign company. Both the foreign and local entrepreneur jointly forming a new business. These three types of organizations are the ways for formation of the joint venture. The first one is investor buying, or the investor investing their money or the funds or the capital in a local company or the local firms, that is called as investor buying an interest in a local company. Or the local firm, local is nothing but it is a home country firm or the home country organization acquiring or the invest their funds, and they give the interest in the existing foreign firms, or they can invest their money in a foreign firms. This is also one of the type. The next one, both the foreign and local entrepreneurs. Here, the one company is a home countries, the other company is a foreign company. They are jointly start or the form a new organization or the new enterprise, that is called as a third the way for a joint venture. These three are the ways for joint venture. Here, what is a joint venture? Joint venture is nothing but it is a formation of an organization combining of the two or more organization is called as a joint venture. Then the joint venture consisting of the three ways. The one is the investor investing or the buying the shares of the local company, otherwise the local company invest their funds or the finances in the foreign company. The next one, one foreign company and one local company can combine together or jointly form a new enterprise. These three types of the or the three ways for formation of the joint venture projects. Okay, the next one, let us discuss what are the advantages for the joint venture. Here, the first advantages of the joint venture, here the two organizations are investing their money that will help for the any business organization is expand their business globally with the less investment. It is a less financial burden to the both the organization whenever they are interested to expand their business. This is a first benefit because of joint venture, that is a expand globally with the less financial
burden. Okay, this is a first advantages or the plus point of the joint venture. The second one, the any organization or the joint venture is helps to possible the any organization is interested to undertake the large projects, the projects which is required the huge capital amount as well as the manpower on that projects. The joint venture or the these types of the organization is required when the any firms undertake the large projects, okay, or the projects which is required huge capital or the huge capital outlays and manpower. This is the second one. Third one, the joint venture is helps for knowing the different countries' cultures, conditions and languages and the political system that will influence on the business organization. Here the one company is a host country or the one company is a local company and the other one is a foreign company. They both together work and they form a new business and continuing or the manufacturing unit. The foreign company can well known about the foreigners' culture and their languages and their culture and their political system that will also influence on the business system. Okay, this is also one of the benefit for in a joint venture. The next one, the next advantages, that is the joint venture is help for the sharing of the risk and cost. Here the both the organizations are involved in the joint venture that will help for the any losses incurred in a business and the any cost incurred that should be distributed among the both the organization that will reduces or the avoid the more risk to the specific organization. Okay, this also one of the benefit. Okay, dear students, it consisting four benefits. One is a less financial burden if they are interested to expand their business globally. The next one, joint venture is help for executing of the large projects which require huge capital outlays and manpower. The third one, it helps for the host countries or the local companies for understanding of the competition and the political system of the foreigners and their cultures, languages. Okay, it's also one of the benefit. The next one, the joint venture system or the method is help for the both the organization for reducing of the risk and the distribution of the cost. Dear students, these four points are the advantages of joint venture. Okay, next move towards the limitations of a joint venture. That is consisting of the two limitations. One is a sharing of business secret. The next one, there will be a creation of the conflicts. Here the sharing of business risk, when the two organizations are combined together and work together, they are sharing their business secrets to each other. The one organization can share that information to any other party that will influence or the effects on the profit of the organization. Okay, this is the one negative point. The second negative point, here in a joint venture involving the two organization in a different countries, they are having the different mentalities and feelings and opinions and suggestions. There will be a conflicts among the investing firms. Okay, this also one of the benefit. These two negative points consisting in the joint venture. Okay, this is all about the joint venture concept. Here what is a joint venture? The joint venture is also one of the way or the manner for entering into an international business. Here the two or more organization or a joint venture is a formation of an organization for two combining of the two or more organizations or more firms. This called as a joint venture. It may be a local company with the
foreign company or the investor in a two local companies, or the local company can invest invest their funds in a foreign company, or the one local company and the other one is a foreign company, they can start a new business. These are the ways of a joint venture. Okay, next move towards the next concept, that is a wholly owned subsidiary. This is also one of the method or the manner for entering into international business. Here let us see the meaning of wholly owned subsidiaries. The word itself tells wholly owned. Wholly owned means the one organization acquires the control of the another organization. How it's possible? The question arises, the how the one organization can control over the other organization. Is possible through making 100% investment in a equity share capital or equity shares. Okay, for example, the X company issue the shares, the Y company purchases the 100% share of the X company, then the Y company can fully control over the X company. Okay, this is a simple example. Okay, dear student, what is the wholly owned subsidiaries? The wholly owned subsidiaries means it is a parent company acquires the full control over of the foreign company by making the 100% investments in its equity capital. The one more example, the Indian company invest their funds in the foreign company or invest their 100% capital or the purchasing of the equity shares of foreign company. Okay, this is called as a wholly owned subsidiaries companies. Okay, next see the here there are the ways for the wholly owned subsidiaries. One is a here the wholly owned subsidiaries. There are two methods or the two ways for wholly owned subsidiaries. One is a greenfield venture. Here the greenfield venture means the any organization newly set up the firm all together to start its operation in a foreign company. Here the one company purchases a share of another company and he newly start the business. This is called as a greenfield venture. Okay, or the new greenfield wholly owned subsidiaries. The next one, here the acquiring and the next one, that is a any established firm the foreign country using that firms to manufacture. Yeah, the one more way for in a wholly owned, the existing firms shares are purchased and that firm or that organization used for the manufacturing of the products or promoting of the products in the host nation. Okay, that is also called as a wholly owned subsidiary. These two ways or the manner in relating to wholly owned subsidiaries. Here the wholly owned subsidiary means the one organization is fully control over the another organization by investing 100% investment in the equity capital. Okay, let us see its advantages. It consisting the two advantages and the three limitations. So the first advantages of the wholly owned subsidiaries, that is it's the one organization can easily control over the affairs of the another organization. He can take the independent decisions that will affect due from the point of organization. Okay, the first benefit of the wholly owned subsidiary, the one organization can control over the another organization that will help for the taking the independent or the appropriate decisions for the point of organization. Okay, the second one, the second plus point of the advantages, that is here there is no need to disclose the any information or the any secrets or the any ideas in relating to technology or the any techniques
It is not needed in case of wholly owned subsidiaries because the one firm can invest their 100% in the another company. The other company is not interested to or involved or interfere in the affairs of this company. So that's why it is impossible to for sharing of any information that will positively influence on the host countries. Okay, this is also one benefit. Here there are two benefits. One is the one company can fully exercise or control over the affairs of the foreign company. The next one, there is no required or the no needed to disclose the technology or the trade secrets to the other person. Okay, this is also one of the benefit. The next one, that is limitations of the wholly owned subsidiaries. That is, here the wholly owned subsidiaries means the one organization or one firm invest their funds or the finances in the other company equity share capital. It is impossible to the small scale or the medium scale organization. They are not having the huge capital investment. So from the point of small scale and medium sized firms, it is a negative point for investing the money in the wholly owned subsidiaries or the host countries. Okay, this is also one of the negative point from the point of small and medium sized firms. The second one, high risk involved in the wholly owned subsidiaries. Here in case of the whole entire investment is made by a single unit or the single firm, the any losses or the any risk arises due to any inappropriate decisions that will fully faced by a single company or the host company. That is the main drawback or the negative point of the wholly owned subsidiaries. The next one, higher political risk. Here the local company can invest their funds in the foreign company. The local company is unable to understand the political conditions and the market conditions and their languages and their culture. So that will influence on the affairs of the organization or the profitability of an organization, or the some political systems and the political factor will also influence on the this type of business organization. Okay, this is also one of the negative point of the wholly owned subsidiaries. Dear students, these are the limitations of wholly owned subsidiaries. What are those? One is this is not suitable for small and medium sized firms because the small and medium sized firms are not having the huge capital amount. It is impossible to invest their funds in the foreign companies. First drawback. The second one, here high risk because the entire 100% investment is made by a single firm. So the any losses or the any risk arises that fully faced by a single unit. This is the next limitations. The third one, higher political risk. A single company can invest their funds in a foreigners. It is impossible to understand the political systems of the other companies. Okay, these three drawbacks. And the wholly owned company is consisting the two merits. One is it is possible for control the affairs of the another organization. The next one, it is not required to sharing the or the disclosing of any trade or business secrets or the technology. The next, the wholly owned subsidiary, meaning the one organization or the parent company acquires the full control over the or the full control over the affairs of the foreign company by making the 100% investment in the equity share capital. So this type of organizations is called as a wholly owned subsidiaries. The next one, the limitations of the joint venture. Here joint venture means the establishing of firm that is jointly, the any firm is established two or more organization is called as a joint venture. Here the joint venture may be formed in a three ways: when the investor buying the shares of the local company, the second one
the local firms acquiring the interest of foreign company, or the both the local and foreign company to form the new enterprise. The next one, it consisting of the four advantages. One is a joint venture is held for the expanding of the business with the less financial burden. The second one, the joint venture is suitable for the executing of the large projects which required the huge capital outlays and the manpower. The next benefit of the joint venture, that is the host country is held for the knowing the competition or the conditions and the culture, languages and the political systems of the business system. The next one, here the joint venture, a firm is formed by using two or more organization that will help for the any risk or the any cost incurred that should be distributed among the firms. Okay, this is also one of the benefit. The next, the limitations of the joint venture. The one is here the two organization involved in case of joint venture, there will be a chances of sharing the business secrets to the third parties that will influence on the affairs of an organization. The next one, here the two different organization involved in case of joint venture, there will be a chances of creating the conflicts among the investing firms. These are the limitations of the joint venture. Dear students, what we have discussed today we see the two concepts. One is a joint venture and the other one is a wholly owned subsidiary. Here joint venture and the wholly owned subsidiaries are the two ways for entering into an international business. Today's session we see the meaning of joint venture and advantages of joint venture and limitations of the joint venture, and the one more concepts regarding the joint venture, that is a way for or the manner for entering into a joint venture. The next one, the meaning of wholly owned subsidiaries and its advantages, and the one more concept and the last concept, that is a limitations of the joint venture. Today we see these concepts. Dear students, the one more point, that is what are the probability questions may ask in your NMIL examination, that is what is joint venture for the 2 marks, or it may ask for what is wholly owned subsidiaries, okay, for the 2 marks questions. Next, they may ask as a briefly explain the merits or the advantages of the joint ventures and the limitations of the joint venture for the 8 marks question. Next, they may ask briefly explain the merits and limitations of the wholly owned, any two merits and two limitations of the wholly owned subsidiaries for the 4 marks questions. These are the probability questions asked in this topic. I hope you have a clear idea about the today concepts. We see the next. Good morning student, welcome to the business study class of PUC first year. Hagadre, ನಾವು ಹಿಂದಿನ ಕ್ಲಾಸ್ ಒಳಗೆ ಅಂತಾರಾಷ್ಟ್ರೀಯ ವ್ಯಾಪಾರದ ಕಾನ್ಸೆಪ್ಟ್ಸನ್ನು ನೋಡ್ತಾ ಇದ್ವಿ, ಅದ್ರ ಕಂಟಿನ್ಯೂ ಕ್ಲಾಸನ್ನು ಇವತ್ತು ಮಾಡೋಣ. ಹಾಗಾದರೆ ಅಂತಾರಾಷ್ಟ್ರೀಯ ವ್ಯಾಪಾರದೊಳಗೆ ನಾವು ಏನು ಕಾನ್ಸೆಪ್ಟ್ಸನ್ನು ನೋಡ್ತಾ ಇದ್ವಿ ಅಂತಂದರೆ, ಅಂತಾರಾಷ್ಟ್ರೀಯ ವ್ಯವಹಾರವನ್ನು ಯಾವ ರೀತಿಯಾಗಿ ನಾವು ಪ್ರವೇಶಿಸ್ತೇವೆ, ಯಾವ ಒಂದು ಮಾರ್ಗಗಳು ಅಥವಾ ವೇಗಳ ಮುಖಾಂತರ ನಾವು ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಪ್ರವೇಶಿಸ್ತೇವೆ ಅಂತಕ್ಕಂಥ ಕಾನ್ಸೆಪ್ಟ್ಸನ್ನು ನಾವು ನೋಡ್ತಾ ಇದ್ವಿ. ಅದರಲ್ಲಿ ಕೆಲವೊಂದಿಷ್ಟು ಕಾನ್ಸೆಪ್ಟ್ಸ್ಗಳನ್ನು ನಾವು ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀವಿ, ಇವತ್ತು ಅದ್ರ ಮುಂದಿನ ಕಾನ್ಸೆಪ್ಟ್ಸನ್ನು ನೋಡೋಣ. ಹಾಗಾದರೆ ಕಂಪ್ಲೀಟ್ ಮಾಡಿರ್ತಕ್ಕಂಥ ಕಾನ್ಸೆಪ್ಟ್ಸ್ಗಳು ಯಾವ್ಯಾವು ಅಂದರೆ, ಆಮದು ಮತ್ತು ರಫ್ತು ಇರ್ಬೋದು ರೀ, ಮತ್ತು ಒಪ್ಪಂದದ ಉತ್ಪಾದನೆ ಇರ್ಬೋದು, ಮತ್ತು ಪರವಾನಗಿ ನೀಡೋದು ಮತ್ತು ವಿಶೇಷಾಧಿಕಾರವನ್ನು ನೀಡೋದ್ರ ಕಾನ್ಸೆಪ್ಟ್ಸನ್ನು ನಾವೇನು ಮಾಡಿದ್ದೀವಿ, ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀವಿ. ಹಾಗಾದರೆ ಇವತ್ತಿನ ಕ್ಲಾಸೊಳಗೆ ನಾವೇನು ಮಾಡೋಣಪ್ಪ ಅಂತಂದರೆ, ಜಂಟಿ ಉದ್ಯಮ ಮತ್ತು ಇನ್ನೊಂದು ಕಾನ್ಸೆಪ್ಟ್ಸ್ ಯಾವುದಪ್ಪ ಅಂತಂದರೆ, ಪೂರ್ಣ ಮಾಲೀಕತ್ವದ ಸಹಾಯಕ ಕಂಪನಿಗಳು ಅಂತಕ್ಕಂಥ ಎರಡು ಕಾನ್ಸೆಪ್ಟ್ಸನ್ನು ಏನು ಮಾಡೋಣ ನೋಡೋಣ. ಹಾಗಾದರೆ ಜಂಟಿ ಉದ್ಯಮಕ್ಕೆ ನಾವು ಜಾಯಿಂಟ್ ವೆಂಚರ್ ಅಂತ ಕರಿತೀವಿ, ಪೂರ್ಣ ಮಾಲೀಕತ್ವದ ಒಂದು ಸಹಾಯಕ ಕಂಪನಿಗಳು ಅಂದರೆ ಹೋಲಿ ಓಲ್ಡ್ ಸಬ್ಸಿಡರೀಸ್ ಅಂತ ಹೇಳ್ತೀವಿ. ಹಾಗಾದರೆ ಒಂದೊಂದು ಮೀನಿಂಗನ್ನು ಏನು ಹೇಳ್ತಾವೆ ಇವೆರಡೂ ಕೂಡ ಏನಾಗಿದ್ದಾವೆ, ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಪ್ರವೇಶಿಸ್ತಕ್ಕಂಥ ಒಂದು ಮಾರ್ಗಗಳಾಗಿದ್ದಾವೆ ಅಂತ ನಾವು ಹೇಳ್ಬೋದು. ಮೊದಲು ನಾವು ಜಂಟಿ ಉದ್ಯಮ ಅಂದರೆ ಏನು ಅಂತ ನೋಡೋಣ. ಹಾಗಾದರೆ ಮೊದಲನೇದಾಗಿ ಈ ಜಂಟಿ ಉದ್ಯಮ ಅನ್ನೋದು ಏನಾಗಿದೆಪ್ಪ ಅಂತಂತಂದರೆ,
ಇದು ಕೂಡ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಪ್ರವೇಶಿಸತಕ್ಕಂಥ ಒಂದೇನಾಗ್ಯದ ಟೆಕ್ನಿಕ್ ಆಗ್ಯದ ಅಥವಾ ಕಾರ್ಯತಂತ್ರ ಆಗ್ಯದ ಅಂತ ನಾವು ಹೇಳ್ತೇವೆ. ಹಾಗಾದರೆ ಇಲ್ಲಿ ಜಂಟಿ ಉದ್ಯಮ ಅಂತಂದರೆ ಏನಂತಂದರೆ, ಯಾವುದೇ ಒಂದು ವ್ಯವಹಾರಿ ಸಂಸ್ಥೆಯನ್ನು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸಂಸ್ಥೆಗಳು ಸೇರಿ ಏನು ಮಾಡ್ತಾವೆ, ಸ್ಥಾಪಿಸ್ತಾವೆ ಅಥವಾ ಅದರ ಒಂದು ಮಾಲೀಕತ್ವವನ್ನು ಏನು ಮಾಡ್ತಾವೆ ಪಡ್ಕೊಳ್ತಾವೆ. ಇಂಥ ಸಂಸ್ಥೆಗೆ ನಾವು ಏನಂತ ಕರಿತೀವಿ ಅಂದರೆ ಜಂಟಿ ಉದ್ಯಮ ಅಥವಾ ಜಂಟಿ ಸಂಸ್ಥೆ ಅಂತ ನಾವು ಹೇಳ್ತೀವಿ. ಆ ವರ್ಡ್ ಹೇಳ್ತದೆ ರೀ, ಜಂಟಿ ಉದ್ಯಮ ವೆಂಚರ್ ಅಂದರೆ ಉದ್ಯಮ ಅಂತ ಹೇಳ್ತೀವಿ. ಹಾಗಾದರೆ ಜಂಟಿ ಅಂದರೆ ಏನು ರೀ, ಇಬ್ಬರು ಸೇರಿ ಮಾಡೋದಕ್ಕೆ ಏನಾಗ್ಯದ ಜಂಟಿ ಅಂತ ಕರಿತೀವಿ. ಹಾಗಾದರೆ ಅವು ಎರಡು ಸ್ವತಂತ್ರ ಸಂಸ್ಥೆಗಳಾಗಿರ್ಬೋದು ಅಥವಾ ಎರಡು ಇರ್ಬೋದು ಅಥವಾ ಎರಡಕ್ಕಿಂತ ಹೆಚ್ಚು ಸಂಸ್ಥೆಗಳು ಏನು ಮಾಡ್ತಾವೆ, ಒಂದು ಉದ್ಯಮವನ್ನು ಸ್ಥಾಪಿಸಿ ಅದರ ಮಾಲೀಕತ್ವವನ್ನು ಪಡ್ಕೊಳ್ಳೋದಕ್ಕೆ ನಾವೇನಂತ ಕರಿತೀವಿ ಅಂದರೆ ಜಂಟಿ ಉದ್ಯಮ ಅಂತ ಕರಿತೀವಿ. ಹಾಗಾದರೆ ಈ ಜಂಟಿ ಉದ್ಯಮಗಳಲ್ಲಿ ನಾವೇನು ಮಾಡ್ತೀವಿ, ಮೂರು ಪ್ರಕಾರದ ಜಂಟಿ ಉದ್ಯಮಗಳನ್ನು ನಾವೇನು ಮಾಡ್ತೀವಿ ಕಾಣ್ತೀವಿ. ಹಾಗಾದರೆ ಆ ಮೂರು ಪ್ರಕಾರಗಳು ಯಾವ್ಯಾವು ಅಂದರೆ, ಒಂದು ಏನು ಮಾಡ್ತಾರಪ್ಪ ಅಂದರೆ ವಿದೇಶಿ ಹೂಡಿಕೆದಾರರಿದ್ದಾರೆ ಏನು ಮಾಡ್ತಾರೆ, ನಮ್ಮ ಸ್ಥಳೀಯ ಕಂಪನಿಯೊಂದರಲ್ಲಿ ಏನು ಮಾಡ್ತಾರೆ ಪಾಲನ್ನು ಖರೀದಿ ಮಾಡ್ತಾರೆ. ಅಂದರೆ ಬೇರೆ ದೇಶದವರು ನಮ್ಮ ಒಂದು ದೇಶದೊಳಗಿಂದ ಒಂದು ಕಂಪನಿಯ ಕೆಲವೊಂದಿಷ್ಟು ಭಾಗವನ್ನು ಏನು ಮಾಡ್ತಾರೆ ರೀ, ಖರೀದಿ ಮಾಡ್ತಾರೆ. ಅಥವಾ ನಮ್ಮ ಸ್ಥಳೀಯ ಸಂಸ್ಥೆಯಿಂದ ಏನು ಮಾಡ್ತೈತಿ, ವಿದೇಶದಲ್ಲಿ ಏನು ಮಾಡ್ತದೆ ಅಲ್ಲಿ ಇರ್ತಕ್ಕಂಥ ಸಂಸ್ಥೆಗಳಲ್ಲಿ ಏನು ಮಾಡ್ತದೆ ಒಂದು ಪಾಲನ್ನು ಪಡೀತದೆ. ಇದು ಎರಡನೇ ಮಾರ್ಗ ಆಗ್ಯದ. ಅಥವಾ ಇನ್ನೊಂದು ರೀತಿಯಾಗಿ ನಾವೇನು ಹೇಳ್ತೀವಿ, ಒಂದು ಸ್ಥಳೀಯ ಉದ್ಯಮಿ ಇರ್ಬೋದು, ಇನ್ನೊಂದು ವಿದೇಶಿ ಉದ್ಯಮಗಳ ಎರಡೂ ಸೇರಿ ಏನು ಮಾಡ್ತವೆ ಒಂದು ಹೊಸ ಉದ್ಯಮವನ್ನು ಸ್ಟಾರ್ಟ್ ಮಾಡ್ಬೋದು. ಈ ಮೂರು ಏನಾಗಿದಾವೆ ಅಂದರೆ ಜಂಟಿ ಉದ್ಯಮಗಳ ಮೂರು ಪ್ರಕಾರಗಳಾಗಿದ್ದಾವೆ. ಅಂದರೆ ಒಂದು ಫಾರಿನ್ ಕಂಪ್ನಿಯವರು ನಮ್ಮ ದೇಶದಲ್ಲಿ ಬಂದು ಬಿಸ್ನೆಸ್ಸನ್ನು ಪಾಲನ್ನು ಪಡಿಬೋದು ಒಂದು ಕಂಪನಿ ಒಳಗೆ, ಅಥವಾ ನಮ್ಮ ದೇಶದ ಒಂದು ಕಂಪನಿ ಇದ್ದಿದ್ದು ಬೇರೆ ದೇಶದಲ್ಲಿ ಇರತಕ್ಕಂಥ ಕಂಪನಿಯಲ್ಲಿ ಕೆಲವೊಂದಿಷ್ಟು ಭಾಗವನ್ನು ಪಡ್ಕೊಳ್ಬೋದು, ಅಥವಾ ನಮ್ಮ ದೇಶದ ಒಂದು ಕಂಪನಿ ಕಂಪನಿ ಮತ್ತು ಬೇರೆ ದೇಶದ ಅಥವಾ ಹೊರಗಿನ ದೇಶದ ಒಂದು ಕಂಪನಿ ಏನು ಮಾಡ್ತೈತಿ, ಎರಡೂ ಸೇರಿ ಒಂದು ಬಿಸ್ನೆಸ್ಸನ್ನು ಏನು ಮಾಡ್ತಾವೆ ಫಾರ್ಮ್ ಮಾಡ್ತಾವೆ ಅಥವಾ ಸ್ಥಾಪನೆ ಮಾಡ್ತಾವೆ. ಈ ಮೂರು ಏನಾಗಿದಾವೆ ಅಂದರೆ ಜಂಟಿ ಉದ್ಯಮಗಳ ಒಂದು ಮೂರು ಪ್ರಕಾರ ಆಗಿದಾವೆ ಅಂತ ಹೇಳ್ತೇವೆ. ಇನ್ನು ನೆಕ್ಸ್ಟ್ ಒನ್ ಏನು ಅಂತಂತಂದರೆ, ಈ ಜಂಟಿ ಉದ್ಯಮಗಳು ಏನಾಗಿದಾವೆ, ಕೆಲವೊಂದಿಷ್ಟು ಅನುಕೂಲತೆಗಳನ್ನು ಹೊಂದಿದಾವೆ. ಅವು ಯಾವ ರೀತಿಯಾದಂಥ ಅನುಕೂಲತೆಗಳನ್ನು ಹೊಂದಿದಾವೆ ಅನ್ನೋದನ್ನು ನೋಡೋಣ. ಒಂದು ಏನಪ್ಪ ಅಂತಂದರೆ, ಯಾವ ಒಂದು ಸಂಸ್ಥೆ ಇದ್ದಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಬಿಸ್ನೆಸ್ಸನ್ನು ಅದು ವಿಸ್ತರಿಸಲಿಕ್ಕೆ ಇಚ್ಛಿಸಿದಲ್ಲಿ ಅಂಥ ಒಂದು ಸಂಸ್ಥೆಗಳಿಗೆ ಇಲ್ಲಿ ಹೆಚ್ಚಿನ ಒಂದು ಹಣಕಾಸಿನ ಒಂದು ತೊಂದರೆ ಅಥವಾ ತೊಡಗುಗಳು ಏನಾಗಂಗಿಲ್ಲ ರೀ, ಉದ್ಭವಿಸಂಗಿಲ್ಲ. ಅದು ಪ್ಲಸ್ ಪಾಯಿಂಟ್ ಆಗಿದೆ. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಬಿಸ್ನೆಸ್ಸನ್ನು ಇನ್ನೂ ಬೆಳವಣಿಗೆಗೊಳಿಸ್ಬೇಕು, ಅಭಿವೃದ್ಧಿ ಬಳಸಬೇಕು ಅಂತಕ್ಕಂಥ ಸಂದರ್ಭದಲ್ಲಿ, ಅವ್ರ ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕಂತಕ್ಕಂಥ ಸಂದರ್ಭದಲ್ಲಿ ಅವಕ್ಕೆ ಹೆಚ್ಚು ಫೈನಾನ್ಷಿಯಲಿ ಬರ್ಡನ್ ಬೀಳಂಗಿಲ್ಲ ಅಥವಾ ಹಣಕಾಸಿನ ತೊಂದರೆಗಳು ಏನಾಗಂಗಿಲ್ಲ, ಎದುರಿಸ್ಬೇಕಾದಂಥ ಬರಂಗಿಲ್ಲ. ಯಾಕಂತಂದರೆ ಎರಡು ಉದ್ಯಮಗಳು ಸೇರಿ ಇಲ್ಲಿ ಬಿಸ್ನೆಸ್ಸನ್ನು ಮಾಡುವುದರಿಂದ ಎರಡೂ ಆರ್ಗನೈಜೇಷನ್ ಏನಾಗ್ತಾವೆ, ತಮ್ಮ ಬಂಡವಾಳವನ್ನು ತೊಡಗಿಸಿರ್ತಾವೆ. ಇದು ಒಂದು ಏನಾಗ್ಯದ ರೀ, ಅಡ್ವಾಂಟೇಜಸ್ ಆಗ್ಯದ ಎತ್ತರದು ಜಂಟಿ ಉದ್ಯಮದ ಅಥವಾ ಅನುಕೂಲ ಆಗ್ಯದ ಅಂತ ಕೂಡ ನಾವೇನು ಮಾಡ್ತೀವಿ ಹೇಳ್ತೀವಿ. ಇನ್ನು ಜಂಟಿ ಉದ್ಯಮದ ಇನ್ನೊಂದು ಏನು ನಮಗೆ ಅನುಕೂಲ ಅದಪ್ಪ ಅಂತಂದರೆ, ಇಲ್ಲಿ ಯಾವ ಪ್ರಾಜೆಕ್ಟ್ಸ್ಗಳು ಅಥವಾ ಯಾವ ಒಂದು ಕಾಂಟ್ರಾಕ್ಟ್ಸ್ಗಳ ಬಹಳಷ್ಟು ಬಂಡವಾಳವನ್ನು ರಿಕ್ವೈರ್ಡ್ ಇರ್ತದಲ್ಲ, ಅಂಥ ಒಂದು ಏನು ರೀ ಒಂದು ಪ್ರಾಜೆಕ್ಟ್ಸ್ಗಳಿಗೆ ಅಥವಾ ಒಂದು ಕಾಂಟ್ರಾಕ್ಟ್ಗಳಿಗೆ ಈ ಜಂಟಿ ಉದ್ಯಮ ಏನಾಗಿದೆ ಸೂಕ್ತ ಆಗ್ಯದ. ಯಾಕಂತಂದರೆ ಇಲ್ಲಿ ಬಹಳಷ್ಟು ಪ್ರಮಾಣದ ಹೂಡಿಕೆ ಅಥವಾ ಬಂಡವಾಳವನ್ನು ಹಾಕಲಿಕ್ಕೆ ನಮ್ಮಲ್ಲಿ ಏನಿರ್ತದೆ ಸಾಕಷ್ಟು ಪ್ರಮಾಣದ ಒಂದು ಹಣದ ಒಂದು ಸೌಕರ್ಯ ಇರುವುದರಿಂದ ಯಾವ ಪ್ರಾಜೆಕ್ಟ್ಸ್ಗಳು ಅಥವಾ ಯಾವ ಒಂದು ಕಾಂಟ್ರಾಕ್ಟ್ಸ್ಗಳು ಬಹಳಷ್ಟು ಪ್ರಮಾಣದ ಹಣದ ರಿಕ್ವೈರ್ಮೆಂಟ್ ಇರ್ತದಲ್ಲ ಅಂಥ ಕಾಂಟ್ರಾಕ್ಟ್ಸ್ ಅಥವಾ ಪ್ರಾಜೆಕ್ಟ್ಸ್ಗಳನ್ನು ನಾವು ತೆಗೆದುಕೊಳ್ಳಿಕ್ಕೆ ಕೂಡ ಏನಾಗಿದೆ ಈ ಜಂಟಿ ಉದ್ಯಮದ ಅನುಕೂಲಕರ ಆಗ್ಯದ ಅಂತ ಕೂಡ ಹೇಳ್ತೇವೆ. ಮತ್ತು ಇನ್ನೊಂದು ಅನುಕೂಲ ಏನು ಈ ಜಂಟಿ ಉದ್ಯಮದ ಅಂತಂದರೆ, ಒಂದು ಸ್ಥಳೀಯ ಉದ್ಯಮ ಮತ್ತು ಇನ್ನೊಂದು ಅಂತಾರಾಷ್ಟ್ರೀಯ ಉದ್ಯಮ ಇತ್ತಪ್ಪ ಅಂತಂದರೆ, ಇಲ್ಲಿ ಅಂತಾರಾಷ್ಟ್ರೀಯ ಉದ್ಯಮ ಜೊತೆಗೆ ನಾವು ವ್ಯವಹಾರವನ್ನು ಕೈಗೊಂಡಿವಿ ಅಂತಂದರೆ ಆ ಅಂತಾರಾಷ್ಟ್ರೀಯ ವ್ಯವಹಾರ ಇನ್ನೊಂದು ಏನಿರ್ತದಲ್ಲ ಅದು ಆ ದೇಶದಲ್ಲಿ ಇರ್ತಕ್ಕಂಥ ಒಂದು ಕಾಂಪಿಟೇಟಿವ್ ಕಂಡೀಷನ್ಸ್ ಇರ್ಬೋದು ರೀ, ಅಲ್ಲಿಯ ಒಂದು ಸಂಸ್ಕೃತಿ ಇರ್ಬೋದು, ಅಲ್ಲಿಯ ರಾಜಕೀಯ ಸ್ಥಿತಿಗಳಿರ್ಬೋದು, ಅಲ್ಲಿಯ ವ್ಯವಸ್ಥೆ ಇರ್ಬೋದು ಅಥವಾ ಅಲ್ಲಿಯ ಭಾಷೆಗಳ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ ಏನಾಗ್ತದೆ ಆ ಕಂಟ್ರಿಗಳು ಇರುವುದರಿಂದ ಇಲ್ಲಿ ನಮ್ಮ ವ್ಯವಹಾರದ ಮೇಲೆ ಯಾವುದೇ ರೀತಿಯಾದಂಥದ್ದು ಏನಂಗಿಲ್ಲ ಜಾಸ್ತಿ ಪ್ರಭಾವವನ್ನು ಬೀಳಿಕ್ಕೆ ಸಾಧ್ಯ ಆಗಂಗಿಲ್ಲ. ಇದು ಒಂದು ಏನಾಗ್ಯದ ಅನುಕೂಲ ಆಗ್ಯದ ಎದುರುದು ಜಂಟಿ ಉದ್ಯಮದು. ಇನ್ನು ನೆಕ್ಸ್ಟ್ ಇನ್ನೊಂದು ಅನುಕೂಲ ಏನಪ್ಪ ಇದರದ ಅಂತಂತಂದರೆ, ಇಲ್ಲಿ ಎರಡು ಉದ್ಯಮಗಳು ಸೇರಿ ಅಥವಾ ಎರಡು ಸಂಸ್ಥೆಗಳು ಸೇರಿ ತಮ್ಮ ವ್ಯವಹಾರವನ್ನು ಕೈಗೊಳ್ಳೋದ್ರಿಂದ ಏನೇ ಒಂದು ಅನಾನುಕೂಲ ಆಗಲಿ, ಅಪಾಯ ಆಗಲಿ ಅಥವಾ ವೆಚ್ಚ ಆದರೂ ಕೂಡ ಅವೇನು ಮಾಡ್ತಾವೆ, ವೆಚ್ಚ ಮತ್ತು ಅಪಾಯಗಳನ್ನು ತಮ್ಮ ನಡುಗೆ ಹಂಚಿಕೆ ಮಾಡಿಕೊಳ್ಳುವುದರಿಂದ ಯಾವುದೇ ಒಂದು ಸಂಸ್ಥೆಗೂ ಕೂಡ ಹೆಚ್ಚಿನ ಒಂದು ಏನಾಗಂಗಿಲ್ಲ ರೀ ಬರ್ಡನ್ ಅಥವಾ ಒಂದು
ಹೆಚ್ಚು ಅದಕ್ಕೆ ಒಂದು ಪ್ರೆಷರ್ ಅನ್ನೋದೇನಾಗಿಲ್ಲ, ಬೀಳಂಗಿಲ್ಲ. ಏನೋ ವೆಚ್ಚದಾಯಕ ಇರಲಿ, ಏನೋ ಅಪಾಯಕಾರಲಿ ಇರಲಿ, ಎರಡೂ ಆರ್ಗನೈಜೇಷನ್ ಸೇರಿ ಅದನ್ನು ಏನು ಮಾಡ್ತಾವ, ಹಂಚಿಕೊಳ್ತಾವ, ಅಥವಾ ಅದನ್ನು ತಪ್ಪಿಸ್ತಾವ, ಅಥವಾ ಅದನ್ನು ಏನು ಮಾಡ್ತಾರೆ ತಮ್ಮ ನಡುವೆ ತಾವೇ ಅದನ್ನು ಸಾಲ್ವ್ ಮಾಡ್ಕೋತಾವ. ಇವು ನಾಲ್ಕು ಏನಾಗಿದಾವೆ ಅಂದರೆ ಜಂಟಿ ಉದ್ಯಮದ ಒಂದು ಅನುಕೂಲಗಳಾಗಿದ್ದಾವೆ. ಒಂದು, ಯಾವ ಆರ್ಗನೈಜೇಷನ್ ಬಿಸ್ನೆಸ್ ಅಥವಾ ಬೆಳವಣಿಗೆಯನ್ನು ಮಾಡಿದಲ್ಲಿ ಇಚ್ಛಿಸಿದಲ್ಲಿ ಅಂಥ ಆರ್ಗನೈಜೇಷನ್ಗೆ ಹಣಕಾಸಿನ ತೊಂದರೆ ಇಲ್ಲಿ ಈಡಾಗಂಗಿಲ್ಲ, ಯಾಕಂದರೆ ಎರಡು ಉದ್ಯಮಗಳು ಏನಾಗಿರ್ತಾವೆ ಇಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ. ನೆಕ್ಸ್ಟ್, ಯಾವ ಆರ್ಗನೈಜೇಷನ್ಗೆ ಬಹಳಷ್ಟು ಪ್ರಮಾಣದ ಒಂದು ಹಣದ ಅವಶ್ಯಕತೆ ಇರ್ತದೆ, ಅಥವಾ ಪ್ರಾಜೆಕ್ಟ್ಸ್ಗಳಿಗೆ ಹಣದ ಮತ್ತು ಏನು ಶ್ರಮದ ಅಂದರೆ ಮ್ಯಾನ್ ಪವರ್ ರಿಕ್ವೈರ್ಮೆಂಟ್ಸ್ ಇರ್ತಲ್ಲ, ಅಂಥ ಪ್ರಾಜೆಕ್ಟ್ಸ್ಗಳಿಗೆ ಈ ಜಾಯಿಂಟ್ ವೆಂಚರ್ ಏನಾಗಿದೆ ಸೂಟೇಬಿಲಿಟಿ ಆಗಿದೆ. ಇನ್ನು ಮೂರನೇದು ಏನಪ್ಪ ಅಂತಂದರೆ, ಫಾರಿನ್ ಕಂಪ್ನಿ ಜೊತೆ ನಾವು ಕಾಂಟ್ರಾಕ್ಟನ್ನು ಅಥವಾ ಜಾಯಿಂಟ್ ವೆಂಚರನ್ನು ಮಾಡೋದ್ರಿಂದ ಆ ಫಾರಿನ್ ಕಂಪ್ನಿ ಏನು ಮಾಡ್ತಿದ್ದಾರೆ, ಅಲ್ಲಿ ಒಂದು ಪೊಲಿಟಿಕಲ್ ಸಿಸ್ಟಮ್ಸನ್ನು, ಅಲ್ಲಿ ಕಲ್ಚರನ್ನು, ಕಂಡೀಷನ್ಸ್ಗಳನ್ನು ತಿಳ್ಕೊಂಡು ನಮಗೇನಾಗ್ತದೆ ವ್ಯವಹಾರದ ಮೇಲೆ ಯಾವುದೇ ರೀತಿಯಾದಂಥ ಏನು ರೀ ಒಂದು ಕೆಟ್ಟದಾದಂಥ ಪ್ರಭಾವನ ಬೀಳಿಕ್ಕೆ ಸಾಧ್ಯ ಆಗಂಗಿಲ್ಲ. ಇನ್ನು ನೆಕ್ಸ್ಟ್, ಇನ್ನೊಂದು ಏನಪ್ಪ ಇದರದ ಅನುಕೂಲ ಅಂತಂದರೆ, ಇಲ್ಲಿ ಏನೋ ಒಂದು ವೆಚ್ಚಗಳಾಗಲಿ, ಏನೋ ನಷ್ಟವ್ಯಗಳಾದರೂ ಅವು ತಮ್ಮ ನಡುವೆ ಏನು ಮಾಡ್ತಾವೆ, ಹಂಚಿಕೆ ಮಾಡ್ಕೊಳ್ತಾವೆ. ಇದು ಕೂಡ ಏನಾಗಿದೆ, ಜಾಯಿಂಟ್ ವೆಂಚರ್ದು ಒಂದು ಬೆನಿಫಿಟ್ ಆಗಿದೆ. ಹಾಗಾದರೆ ನಾಲ್ಕು ರೀತಿಯಾದಂಥ ಅನುಕೂಲಗಳನ್ನು ಜಾಯಿಂಟ್ ವೆಂಚರ್ ಏನಾಗಿದೆ ರೀ ಒಳಗೊಂಡದ. ಓಕೆ, ಇವು ನಾಲ್ಕು ಬೆನಿಫಿಟ್ ಅದಾವೆ ರೀ. ಏನಿದ್ರೆ ಲಿಮಿಟೇಷನ್ಸ್ ಏನಿದಾವೆ ಅನ್ನೋದನ್ನು ನೋಡೋಣ. ಲಿಮಿಟೇಷನ್ಸ್ ನಾವೇನಂತ ಹೇಳ್ತೀರಿ, ಮಿತಿಗಳು ಅಂತ ಹೇಳ್ತೇವೆ. ಹಾಗಾದರೆ ಏನು ಮಿತಿಗಳನ್ನು ಹೊಂದಿದ ಜಂಟಿ ಉದ್ಯಮ ಅಂತಂತಂದರೆ, ಎರಡು ಉದ್ಯಮಗಳು ಇಲ್ಲಿ ಇನ್ವಾಲ್ವ್ ಆಗೋದ್ರಿಂದ ನಾವು ಒಂದು ಉದ್ಯಮ ಇದ್ದಿದ್ದು ಏನಾದರೂ ಬಿಸ್ನೆಸ್ ಸೀಕ್ರೆಟ್ಸನ್ನು ಇನ್ನೊಂದು ಉದ್ಯಮ ಜೊತೆಗೆ ಹಂಚಿಕೊಂಡಾಗ ಅಥವಾ ಎರಡೂ ಸೇರಿ ಕೆಲಸ ಮಾಡುವಾಗ ಆ ಎಂಟಾಯರ್ ಬಿಸ್ನೆಸ್ ಕೆಲವೊಂದಿಷ್ಟು ಸೀಕ್ರೆಟ್ ಅಥವಾ ಮಾಹಿತಿಗಳನ್ನು ಮೂರನೇ ವ್ಯಕ್ತಿಗೆ ಹೋಗುವಂಥದ್ದು ಏನಾಗ್ತದೆ, ಚಾನ್ಸಸ್ ಆಗ್ತದೆ. ಅದು ನಮ್ಮ ಆರ್ಗನೈಜೇಷನ್ ಮೇಲೆ ಅನೇರವಾಗಿ ಏನಾಗ್ತದೆ, ಪ್ರಭಾವವನ್ನು ಬೀರ್ತದೆ. ಇದು ಒಂದು ಏನಾಗಿದೆ ಇರ್ದ ಲಿಮಿಟೇಷನ್ಸ್ ಆಗ್ಯದ. ಇನ್ನು ನೆಕ್ಸ್ಟ್, ಇನ್ನೊಂದು ಏನಪ್ಪ ಅಂತಂತಂದರೆ, ಇಲ್ಲಿ ದ್ವಿಮಾಲೀಕತ್ವವನ್ನು ಹೊಂದಿರುವುದರಿಂದ ಎರಡು ಸಂಸ್ಥೆಗಳು ತಮ್ಮ ಹಣವನ್ನು ಹೂಡೋದ್ರಿಂದ ಅವರ ಒಂದು ಏನು ರೀ ಮೆಂಟಾಲಿಟಿ ಇರ್ಬೋದು, ನಿಯಂತ್ರಣಕ್ಕೆ ಸಂಬಂಧಪಟ್ಟಂತಿರ್ಬೋದು, ಅಥವಾ ಯಾವುದೇ ಒಂದು ಸಿಚುವೇಷನ್ಗೆ ಸಂಬಂಧಪಟ್ಟಂತೆ ಅವರ ನಡುವೆ ಏನಾಗ್ತದೆ ಸಂಘರ್ಷಗಳು ಒಂದು ಏರ್ಪಡ್ತಕ್ಕಂಥ ಒಂದು ಏನಿದೆ ಚಾನ್ಸಸ್ ಇಲ್ಲಿ ಬಹಳ ಇರ್ತದೆ. ಅದು ಒಂದು ಏನಾಗಿದೆ ಇದ್ರದ ಡ್ರಾಬ್ಯಾಕ್ ಆಗಿದೆ. ಹಾಗಾದರೆ ಎರಡು ಡ್ರಾಬ್ಯಾಕ್ ಅಥವಾ ಎರಡು ನಕಾರಾತ್ಮಕ ಅಂಶಗಳನ್ನು ಈ ಒಂದು ಜಂಟಿ ಉದ್ಯಮ ಇದ್ದದ್ದು ಏನಾಗಿದೆ ರೀ ಒಳಗೊಂಡದ. ಒಂದು ಏನಪ್ಪ ಅಂತಂದರೆ, ನಮ್ಮ ಒಂದು ವ್ಯವಹಾರದ ಸೀಕ್ರೆಟ್ಸ್ಗಳನ್ನು ಬೇರೆ ಒಂದು ಕಂಪನಿ ಅಥವಾ ಥರ್ಡ್ ಪಾರ್ಟಿಗೆ ಏನಾಗ್ತದೆ ಶೇರ್ ಆಗೋ ಚಾನ್ಸಸ್ ಇರ್ತದೆ. ಇನ್ನೊಂದು ಏನಪ್ಪ ಅಂತಂದರೆ, ಇಲ್ಲಿ ದ್ವಿಮಾಲೀಕತ್ವ ಹೊಂದಿರತಕ್ಕಂಥ ಒಂದು ಸಂಸ್ಥೆ ಆಗಿರೋದ್ರಿಂದ ಅವರ ನಡುವೆ ಸಂಘರ್ಷಗಳು ಏನಾಗ್ತವೆ ಏರ್ಪಡ್ತವೆ. ಹಾಗಾದರೆ ಇದೆಲ್ಲ ಒಂದು ಇನ್ಫಾರ್ಮೇಷನ್ ಎದಕ್ಕೆ ಸಂಬಂಧಪಟ್ಟಂತೆ ಅಂತಂದರೆ, ಜಂಟಿ ಉದ್ಯಮಗೆ ಸಂಬಂಧಪಟ್ಟಂತೆ. ಅಂದರೆ ಜಂಟಿ ಉದ್ಯಮ ಅಂದರೆ ಏನು, ಜಂಟಿ ಉದ್ಯಮ ಯಾವ ಮೂರು ಪ್ರಕಾರಗಳನ್ನು ನಾವು ಕಾಣ್ತೇವೆ, ಅದರ ಅನುಕೂಲಗಳು ಏನಿದಾವೆ, ಅದರ ಅನಾನುಕೂಲಗಳು ಏನಿದಾವೆ ಅನ್ನೋದನ್ನು ನೋಡಿದ್ವಿ. ಈಗ ನೆಕ್ಸ್ಟ್ ಮುಂದಿನ ಕಾನ್ಸೆಪ್ಟ್ ಯಾವುದಪ್ಪ ಅಂತಂತಂದರೆ, ಇಲ್ಲಿ ಹೋಲಿ ಓನ್ಡ್ ಸಬ್ಸಿಡರೀಸ್ ಅಂದರೆ ಪೂರ್ಣ ಮಾಲೀಕತ್ವದ ಸಹಾಯಕ ಕಂಪನಿಗಳು ಅಂತ ನಾವು ಹೇಳ್ತೇವೆ. ಹಾಗಾದರೆ ಪೂರ್ಣ ಮಾಲೀಕತ್ವದ ಸಹಾಯಕ ಕಂಪನಿಗಳು ಕೂಡ ಏನಾಗಿದೆಪ್ಪ ಅಂತಂದರೆ, ವಿದೇಶಿ ಅಥವಾ ಅಂತಾರಾಷ್ಟ್ರೀಯ ಒಂದು ವ್ಯವಹಾರದ ಒಂದು ಇದು ಕೂಡ ಒಂದು ಏನಾಗಿದೆಪ್ಪ ಅಂತಂದರೆ ಮಾರ್ಗ ಆಗಿದೆ. ಅಂತಾರಾಷ್ಟ್ರೀಯ ವ್ಯವಹಾರವನ್ನು ಪ್ರವೇಶಿಸತಕ್ಕಂಥ ಮತ್ತೊಂದು ಆಯ್ಕೆ ಅಥವಾ ಮಾರ್ಗ ಆಗಿದೆ ಅಂತ ನಾವೇನು ಮಾಡ್ತೀವಿ ಹೇಳ್ತೇವೆ. ಅಥವಾ ಇಲ್ಲಿ ಇದರ ಮೀನಿಂಗ್ ಏನಪ್ಪ ಅಂತಂತಂದರೆ, ಒಂದು ಕಂಪನಿ ಇದ್ದದ್ದು ಏನು ಮಾಡ್ತದೆ ಇನ್ನೊಂದು ಕಂಪನಿಯ ಮೇಲೆ ಸಂಪೂರ್ಣ ಹತೋಟಿ ಅಥವಾ ಪೂರ್ಣ ನಿಯಂತ್ರಣವನ್ನು ಏನು ಮಾಡ್ತದೆ ಹೊಂದಿರ್ತದೆ. ಹಾಗಾದರೆ ಯಾವ ರೀತಿಯಾಗಿ ಅದು ನಿಯಂತ್ರಣವನ್ನು ಹೊಂತದಪ್ಪ ಅಂತಂತಂದರೆ, ಆ ಇನ್ನೊಂದು ಕಂಪನಿಯ ಮೇಲೆ ಶೇಕಡ 100%ರಷ್ಟು ಬಂಡವಾಳವನ್ನು ಸಾಮಾನ್ಯ ಷೇರುಗಳಲ್ಲಿ ಅದೇನು ಮಾಡಿರ್ತದೆ ಹೂಡಿಕೆ ಮಾಡಿರ್ತದೆ. ಇಂಥ ಸಂಸ್ಥೆಗಳಿಗೆ ನಾವೇನಂತ ಕರಿತೇವೆ ಅಂದರೆ ಪೂರ್ಣ ಮಾಲೀಕತ್ವದ ಸಹಾಯಕ ಕಂಪನಿಗಳು ಅಂತ ಹೇಳ್ತೇವೆ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ಯಾವುದೇ ಒಂದು ಮಾತೃ ಸಂಸ್ಥೆ ಇದ್ದದ್ದು ಏನು ಮಾಡ್ತದೆ ವಿದೇಶಿ ಕಂಪನಿಯ ಬಂಡವಾಳದಲ್ಲಿ ಏನು ಮಾಡ್ತದೆ ಶೇಕಡ 100%ರಷ್ಟು ಅಂದರೆ 1 ಕರೋಡ್ ರುಪೀಸ್ ಅವ್ರದ್ದು ಕ್ಯಾಪಿಟಲ್ ಆಯ್ತಂದ್ರೆ 1 ಕರೋಡ್ ರುಪೀಸನ್ನು ಕೂಡ ನಾವೇ ಹಾಕೋದು. ಈಗ ಒಂದು ಇಂಡಿಯನ್ ಕಂಪ್ನಿ ಅದ, ಒಂದು ಫಾರಿನ್ ಕಂಪ್ನಿ ಅದ ಅಂತ ಇಟ್ಕೋರಿ. ಇಂಡಿಯನ್ ಕಂಪ್ನಿದವ್ರು ಏನು ಮಾಡ್ತಾರೆ, ಆ ಫಾರಿನ್ ಕಂಪ್ನಿ ಎಂಟೈರ್ ಅದರ ಇನ್ವೆಸ್ಟ್ಮೆಂಟನ್ನು ಎಷ್ಟೈತಿ 1 ಕರೋಡ್ ರುಪೀಸ್ ಆಯ್ತಂದ್ರೆ ಆ 1 ಕರೋಡ್ ರುಪೀಸನ್ನು ಎಲ್ಲ ಇಂಡಿಯನ್ ಕಂಪ್ನಿನ ಕೊಟ್ಟುಬಿಡ್ತಂದರೆ ಆ ಫುಲ್ಲಿ ಆ ಫಾರಿನ್ ಕಂಪ್ನಿಯನ್ನು ಅದರ ಅಫೇರ್ಸನ್ನು ಕಂಟ್ರೋಲ್ ಮಾಡುವಂಥ ಒಂದು ಕೆಪ್ಯಾಸಿಟಿ ಅಥವಾ ರೈಟ್ಸನ್ನು ಯಾವ್ದು ಹೊಂತೈತಿ ಇಂಡಿಯನ್ ಕಂಪ್ನಿ ಇದ್ದದ್ದು ಏನಾಗ್ತದೆ ಹೊಂತದ. ಹಾಗಾದರೆ ಇಲ್ಲಿ ಮಾತೃ ದೇಶ ಇದ್ದದ್ದು ಏನು ಮಾಡ್ತದೆ ವಿದೇಶಿ ಒಂದು ಕಂಪ್ನಿಯ ಮೇಲೆ ಏನು ಮಾಡ್ತದೆ ಶೇಕಡ 100%ರಷ್ಟು ಒಂದು ಸಾಮಾನ್ಯ ಷೇರುಗಳಲ್ಲಿ ಅದೇನು ಮಾಡ್ತದೆ ಬಂಡವಾಳವನ್ನು
ಹೂಡ್ತದೆ. ಬಂಡವಾಳವನ್ನು ಹೂಡೋದ್ರ ಮೇಲೆ ಅದರ ಮೇಲೆ ಏನು ಮಾಡ್ತದೆ, ಸಂಪೂರ್ಣವಾದಂಥ ಒಂದು ನಿಯಂತ್ರಣವನ್ನು ಸಾಧಿಸ್ಲಿಕ್ಕೆ ಏನಾಗುತ್ತೆ, ಸಾಧ್ಯ ಆಗ್ತದೆ. ಹಾಗಾದರೆ ಇಲ್ಲಿ ವಿದೇಶಿ ಮಾರುಕಟ್ಟೆ ಅದರೊಳಗೂ ಪೂರ್ಣ ಮಾಲೀಕತ್ವದೊಳಗೆ ಏನಾಗ್ತದೆ ಅಂತಂದರೆ, ಎರಡು ರೀತಿಯಾದಂಥ ನಾವು ಕಂಪನಿಗಳನ್ನು ನಾವೇನು ಮಾಡ್ತೀವಿ ಕಾಣ್ತೀವಿ. ಒಂದು ಇಲ್ಲಿ ಹಸಿರು ಕ್ಷೇತ್ರ ಸಾಹಸೋದ್ಯಮ ಅಂತ ನಾವು ಹೇಳ್ತೀವಿ. ಹಸಿರು ಕ್ಷೇತ್ರ ಸಾಹಸೋದ್ಯಮ ಅಂದರೆ ಏನಂತಂದರೆ, ಒಂದು ಕಂಪ್ನಿ ಇದ್ದಿದ್ದ ಇನ್ನೊಂದು ಕಂಪ್ನಿ ಏನು ಇನ್ವೆಸ್ಟ್ಮೆಂಟ್ ಮಾಡಿರ್ತೈತಲ್ಲ, ಮಾಡಿದ ನಂತರ ಹೊಸ ಬಿಸ್ನೆಸ್ಸನ್ನೇ ಸ್ಟಾರ್ಟ್ ಮಾಡಿತಪ್ಪ ಅಂತಂದರೆ ಅದಕ್ಕೆ ಹಸಿರು ಕ್ಷೇತ್ರ ಸಾಹಸೋದ್ಯಮ ಅಂತ ನಾವೇನು ಮಾಡ್ತೀವಿ ಹೇಳ್ತೀವಿ. ಅಥವಾ ಒಂದು ಕಂಪ್ನಿ ಇದ್ದಿದ್ದ ಇನ್ನೊಂದು ಕಂಪ್ನಿಯೊಳಗೆ ಇನ್ವೆಸ್ಟ್ಮೆಂಟ್ ಮಾಡಿದ ನಂತರ ಆ ಒಂದು ಫೋರ್ಮನ್ನು ಅದು ಜಸ್ಟ್ ಏನು ಮಾಡ್ಕೊಳ್ತದೆ ರೀ, ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಉತ್ಪಾದನೆ ಸಂಬಂಧ ಮಾತ್ರ ಅದನ್ನು ಏನು ಮಾಡ್ತದೆ, ಬಳಸ್ಕೊಳ್ತದೆ. ಇವೆರಡೂ ರೀತಿ ಏನಾಗಿದಾವೆ ಅಂದರೆ ಪೂರ್ಣ ಮಾಲೀಕತ್ವ ಸಹಾಯ ಕಂಪನಿಗಳಿಗೆ ಕಂಪನಿಯ ಒಂದು ಏನಾಗಿದಾವೆ ಪ್ರಕಾರಗಳು ಆಗಿದಾವೆ. ಹಾಗಾದರೆ ಈ ಪೂರ್ಣ ಮಾಲೀಕತ್ವ ಸಹಾಯಕ ಕಂಪನಿಗಳು ಕೂಡ ಏನಾಗಿದಾವಪ್ಪ ಅಂತಂತಂದರೆ, ಇಲ್ಲಿ ಕೆಲವೊಂದಿಷ್ಟು ಅನುಕೂಲಗಳನ್ನು ಮತ್ತು ಅನಾನುಕೂಲಗಳನ್ನು ಹೊಂದ್ಯದ. ಹಾಗಾದರೆ ಏನು ಅನುಕೂಲಗಳನ್ನು ಹೊಂದ್ಯದಪ್ಪ ಅಂತಂತಂದರೆ, ಒಂದನೇ ಅನುಕೂಲ ಏನಂತಂದರೆ, ಮಾತೃ ದೇಶ ಇದ್ದಿದ್ದು ವಿದೇಶಿ ಕಂಪನಿಯಲ್ಲಿ ಬಂಡವಾಳವನ್ನು ಹೂಡೋದ್ರಿಂದ ಆ ವಿದೇಶಿ ಕಂಪನಿಯ ಸಂಪೂರ್ಣ ನಿಯಂತ್ರಣವನ್ನು ಮಾಡ್ತಕ್ಕಂಥ ಒಂದು ಹಕ್ಕನ್ನು ಅದೇನಾಗಿರ್ತದೆ ರೀ, ಪಡ್ಕೊಂಡಿರ್ತದೆ. ಅಲ್ಲಿ ಏನೇ ನಿರ್ಧಾರಗಳನ್ನು ಕೈಗೊಳ್ಳಿಕ್ಕೆ ಏನಾಗಿರ್ತದೆ, ಇದಕ್ಕೆ ಸಂಪೂರ್ಣವಾದಂಥ ಒಂದು ಏನಿರ್ತದೆ ಫ್ರೀಡಮ್ ಅಥವಾ ಸ್ವಾತಂತ್ರ್ಯವನ್ನು ಇದು ಹೊಂದಿರ್ತದೆ. ಇದು ಒಂದು ಬೆನಿಫಿಟ್ ಆಗ್ಯದ ಅಥವಾ ಅನುಕೂಲ ಆಗ್ಯದ ಯಾವುದು ಅಂತಂತಂದರೆ, ಪೂರ್ಣ ಮಾಲೀಕತ್ವದ ಕಂಪನಿಗಳದು. ಹೌದಾ, ಇನ್ನು ನೆಕ್ಸ್ಟ್ ಒನ್ ಏನು ಅಂತಂತಂದರೆ, ಇಲ್ಲಿ 100% ಇನ್ವೆಸ್ಟ್ಮೆಂಟನ್ನು ಮಾತೃ ದೇಶನೇ ಮಾಡಿರೋದ್ರಿಂದ ಎಲ್ಲ ನಿರ್ಧಾರಗಳು ಇದೇ ತೆಗೆದುಕೊಳ್ಳೋದ್ರಿಂದ ಆ ವಿದೇಶಿ ಕಂಪನಿಗಳು ಇದರೊಳಗೆ ಏನೂ ಏನಾಗಂಗಿಲ್ಲ ರೀ, ಇಂಟರ್ಫೇರ್ ಆಗಂಗಿಲ್ಲ. ಇಂಟರ್ಫೇರ್ ಆಗಲ್ದೇ ಇರತಕ್ಕಂಥ ಸಂದರ್ಭದೊಳಗೆ ನಾವು ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ಕೂಡ ಏನು ಮಾಡೋಂಗಿಲ್ಲ, ಅವ್ರ ಮುಂದೆ ಬಹಿರಂಗ ಪಡಿಸೋಂಗಿಲ್ಲ. ಅದು ಕೂಡ ನಮ್ಮ ಬಿಸ್ನೆಸ್ಗೆ ಏನಾಗ್ತದೆ, ಯೂಸ್ಫುಲ್ನೆಸ್ ಆಗ್ತದೆ. ಅದಕ್ಕೆ ನಾವು ಹೇಳ್ತೀವಿ, ಇಲ್ಲಿ ಯಾವುದೇ ರೀತಿಯಾದಂಥ ಬಿಸ್ನೆಸ್ ಸೀಕ್ರೆಟ್ಸ್ ಅಥವಾ ವ್ಯವಹಾರದ ಒಂದು ಮಾಹಿತಿ ಇದ್ದದ್ದು ಏನಾಗಂಗಿಲ್ಲ ರೀ, ರಹಸ್ಯಗಳು ಏನಾಗಂಗಿಲ್ಲ, ಯಾವುದೇ ಒಬ್ಬ ಮೂರನೇ ವ್ಯಕ್ತಿಗೆ ತಿಳಿಯಲಿಕ್ಕೆ ಏನಾಗಂಗಿಲ್ಲ, ಸಾಧ್ಯ ಆಗಂಗಿಲ್ಲ. ಹಾಗಾದರೆ ಈ ಮೂರು ಏನಾಗಿದಾವೆ, ಸಾರಿ ಎರಡು ಏನಾಗಿದಾವಪ್ಪ ಅಂತಂತಂದರೆ ಅನುಕೂಲಗಳಾಗಿದ್ದಾವೆ. ಯಾವುದರ ಅನುಕೂಲಗಳಾಗ್ಯಾವ ಅಂದರೆ, ಪೂರ್ಣ ಮಾಲೀಕತ್ವದ ಸಹಾಯಕ ಕಂಪನಿಗಳದ್ದು ಏನಾಗಿದಾವೆ ಅನುಕೂಲಗಳು ಆಗಿದಾವೆ. ಇನ್ನು ನೆಕ್ಸ್ಟ್ ಇದ್ರ ಅನಾನುಕೂಲಗಳು ಏನಿದಾವೆ ಅನ್ನೋದನ್ನು ನೋಡೋಣ. ಹಾಗಾದರೆ ಅನಾನುಕೂಲಗಳು ಏನೇನಿದಾವೆ ಅಂತಂದರೆ, ಒಂದು ಇದು ಬಹಳ 100% ಇನ್ವೆಸ್ಟ್ಮೆಂಟ್ ಮಾಡೋದು ಅಂತಂದರೆ ಇದು ಸುಲಭದ ಒಂದು ಏನಲ್ಲ ರೀ ಮಾತಲ್ಲ. ಇಲ್ಲಿ 1 crore rupees ಒಬ್ಬನೇ ಒಂದೇ ಆರ್ಗನೈಜೇಷನ್ ಇನ್ವೆಸ್ಟ್ಮೆಂಟ್ ಮಾಡಬೇಕಂತಂದರೆ, ಯಾವ ಸಣ್ಣ ಪ್ರಮಾಣದ ಆರ್ಗನೈಜೇಷನ್ಸ್ ಅಥವಾ ಫೋಮ್ಸ್ ಇರ್ತಾವೆ ಅಥವಾ ಮಧ್ಯಮ ಪ್ರಮಾಣದ ಅಥವಾ ಮಧ್ಯಮ ಗಾತ್ರದ ಉದ್ಯಮಗಳು ಇರ್ತಾವಲ್ಲ, ಅಂಥ ಆರ್ಗನೈಜೇಷನ್ ಒಳಗೆ ಬಹಳಷ್ಟು ಹೂಡಿಕೆಯನ್ನು ಮಾಡೋದು ಏನಾಗಂಗಿಲ್ಲ, ಇಲ್ಲಿ ಸಾಧ್ಯ ಆಗಂಗಿಲ್ಲ. ಅದು ಒಂದು ಏನಾಗಿದೆ ಇಲ್ಲಿ ಡ್ರಾಬ್ಯಾಕ್ ಆಗ್ಯದ ಅಥವಾ ಲಿಮಿಟೇಷನ್ ಆಗ್ಯದ. ಯಾವ ಲಿಮಿಟೇಷನ್ಸ್ ಆಗ್ಯದ ರೀ, ಪೂರ್ಣ ಮಾಲೀಕತ್ವದ ಸಹಾಯಕ ಕಂಪನಿಗಳದ್ದು ಒಂದು ಅನಾನುಕೂಲ ಆಗ್ಯದ ಅಥವಾ ಮಿತಿ ಆಗ್ಯದ ಅಂತ ನಾವು ಹೇಳ್ತೇವೆ. ಯಾಕಂತಂದರೆ ಇವುಗಳಲ್ಲಿ ಏನಾಗಿಲ್ಲ, ಸಾಕಷ್ಟು ಪ್ರಮಾಣದ ಬಂಡವಾಳ ಅಥವಾ ಹಣಕಾಸಿನ ಸೌಲಭ್ಯವನ್ನು ಹೊಂದಿಲ್ಲದೆ ಇರುವುದರಿಂದ. ಇನ್ನು ನೆಕ್ಸ್ಟ್ 100% ಇನ್ವೆಸ್ಟ್ಮೆಂಟನ್ನು ಮಾತೃ ದೇಶನೇ ಹಾಕಿರೋದ್ರಿಂದ ಅಲ್ಲಿ ಏನೇ ಅಪಾಯಗಳಾದರೂ ಅಥವಾ ಏನೇ ನಷ್ಟ ಭಯಗಳಾದ್ರೂ ಕೂಡ ಅದು ಒಂದೇ ಆರ್ಗನೈಜೇಷನ್ ಏನು ಮಾಡಬೇಕಾಗ್ತದೆ ರೀ, ಅಲ್ಲಿ ಫೇಸ್ ಮಾಡಬೇಕಾಗ್ತದೆ ಅಥವಾ ಎದುರಿಸ್ಬೇಕಾಗ್ತದೆ. ಆದ್ದರಿಂದ ನಾವಿಲ್ಲಿ ಏನು ಹೇಳ್ತೀವಿ ಅಂದರೆ, ಪೂರ್ಣ ಮಾಲೀಕತ್ವದ ಸಹಾಯಕ ಕಂಪನಿಗಳು ಹೆಚ್ಚಿನ ಪ್ರಮಾಣದ ಒಂದು ಅಪಾಯಗಳನ್ನು ಅಥವಾ ಆತಂಕಗಳನ್ನು ಅಥವಾ ನಷ್ಟ ಭಯಗಳನ್ನು ಏನಾಗಿದಾವೆ ಹೊಂದಿದಾವೆ. ಓಕೆ, ಇನ್ನು ನೆಕ್ಸ್ಟ್ ಒನ್ ಏನು ಅಂತಂದರೆ, ಇಲ್ಲಿ ಮಾತೃ ದೇಶ ಇದ್ದಿದ್ದು ಅಂತಾರಾಷ್ಟ್ರೀಯ ಅಥವಾ ವಿದೇಶಿ ಕಂಪನಿಯ 100% ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಅಲ್ಲಿಯ ಪೊಲಿಟಿಕಲ್ ಸಿಚುವೇಶನ್ ಕಂಡೀಷನ್ಸ್ ಬಗ್ಗೆ ಇದ್ರಕ್ಕೆ ಐಡಿಯಾ ಇರೋದ್ರಿಂದ ಅವು ಫ್ಯಾಕ್ಟ್ಗಳು ಕೂಡ ಏನಾಗ್ತಾವೆ, ಅದರದ್ದು ಒಂದು ರಿಸ್ಕನ್ನು ಕೂಡ ಈ ಮಾತೃ ದೇಶದ ಕಂಪನಿ ಏನು ಮಾಡಬೇಕಾಗ್ತದೆ ರೀ, ಎದುರಿಸ್ಬೇಕಾಗ್ತದೆ. ಹಾಗಾದರೆ ಈ ಮೂರು ಏನಾಗಿದಾವೆ ಅಂತಂದರೆ ಅನಾನುಕೂಲ ಅಥವಾ ಮಿತಿಗಳಾಗಿದ್ದಾವೆ. ಎತ್ತರ ಅನಾನುಕೂಲ ಅಂದರೆ ಪೂರ್ಣ ಮಾಲೀಕತ್ವದ ಸಹಾಯಕ ಕಂಪನಿಗಳದ್ದು ಒಂದು ಏನಾಗ್ಯಾವ ಅನುಕೂಲಗಳು ಆಗಿದಾವೆ. ಹಾಗಾದರೆ ಇವತ್ತಿನ ಕ್ಲಾಸ್ ಒಳಗೆ ನಾವು ಏನು ನೋಡಿದ್ದಪ್ಪ ಟಾಪಿಕ್ ಅಂತಂದರೆ, ಎರಡು ಕಾನ್ಸೆಪ್ಟ್ಸ್ಗಳನ್ನು ನೋಡಿದ್ವಿ, ಒಂದು ಜಂಟಿ ಉದ್ಯಮ, ಇನ್ನೊಂದು ಪೂರ್ಣ ಮಾಲೀಕತ್ವದ ಸಹಾಯಕ ಕಂಪನಿಗಳು. ಹಾಗಾದರೆ ಜಂಟಿ ಉದ್ಯಮ ಮತ್ತು ಪೂರ್ಣ ಮಾಲೀಕತ್ವ ಸಹಾಯ
ಕಂಪನಿಯು ಕೂಡ ಏನಾಗಿದ್ದಾವೆ ಅಂದರೆ ಇವು ಕೂಡ ಅಂತಾರಾಷ್ಟ್ರೀಯ ವ್ಯವಹಾರವನ್ನು ಪ್ರವೇಶಿಸ್ತಕ್ಕಂಥ ಎರಡು ಆಯ್ಕೆಗಳಾಗಿದ್ದಾವೆ ಅಥವಾ ಎರಡು ಮಾರ್ಗಗಳಾಗಿದ್ದಾವೆ ಅಂತ ನಾವು ಹೇಳ್ತೇವೆ. ಅದರಲ್ಲಿ ಸಿಂಪಲ್ ಅಥವಾ ಬ್ರೀಫ್ ಆಗಿ ಕೀ ಪಾಯಿಂಟ್ಸನ್ನು ರಿಮೈಂಡ್ ಮಾಡ್ತೀನಿ ನೋಡಿರಿ. ಒಂದು ಜಂಟಿ ಉದ್ಯಮ ಅಂತಂದರೆ ಏನಪ್ಪ ಅಂತಂದರೆ ಯಾವುದೇ ಒಂದು ಸಂಸ್ಥೆಯನ್ನು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಏನು ರೀ ಸಂಸ್ಥೆಗಳು ಸೇರಿ ಏನು ಮಾಡ್ತಾವೆ ಅದರ ಮಾಲೀಕತ್ವವನ್ನು ಪಡೆಕೊಳ್ಳೋದಕ್ಕೆ ನಾವೇನಂತ ಕರಿತೀವಿ ಅಂದರೆ ಜಂಟಿ ಉದ್ಯಮ ಅಂತ ಕರಿತೀವಿ. ಹಾಗಾದರೆ ಜಂಟಿ ಉದ್ಯಮ ಏನಾಗಿದಾವೆ ಮೂರು ರೀತಿಯಾಗಿ ನಾವು ಕಾಣ್ತೀವಿ. ಒಂದು ಬೇರೆ ದೇಶದವರು ನಮ್ಮ ದೇಶದ ದೇಶದ ಕಂಪನಿಯ ಪಾಲನ್ನು ಪಡೆಯೋದಿರ್ಬೋದು ಅಥವಾ ನಮ್ಮ ದೇಶದ ಕಂಪನಿ ಬೇರೆ ದೇಶದ ಒಂದು ಕಂಪನಿಯ ಪಾಲನ್ನು ಪಡೆದಿರ್ಬೋದು ಅಥವಾ ನಮ್ಮ ದೇಶದ ಒಂದು ಕಂಪನಿ ಬೇರೆ ದೇಶದ ಒಂದು ಕಂಪನಿ ಎರಡೂ ಸೇರಿ ಒಂದು ಹೊಸ ಉದ್ಯಮ ಅಥವಾ ಒಂದು ಹೊಸ ಫರ್ಮನ್ನು ಸ್ಟಾರ್ಟ್ ಮಾಡ್ಬೋದು. ಇವು ಮೂರು ಏನಾಗಿದಾವೆ ಅಂದರೆ ಜಂಟಿ ಉದ್ಯಮಗಳ ಒಂದು ಮೂರು ಪ್ರಕಾರಗಳಾಗಿದ್ದಾವೆ. ಇನ್ನು ನೆಕ್ಸ್ಟ್ ಒನ್ ಏನು ಅಂದರೆ ಅಡ್ವಾಂಟೇಜಸ್ ಏನೇನಿದ್ದಾವೆ ಅಂದರೆ ಬಿಸ್ನೆಸ್ಸನ್ನು ಬೆಳವಣಿಗೆಗೊಳಿಸ್ಲಿಕ್ಕೆ ಹಣಕಾಸಿನ ತೊಂದರೆ ಈಡಾಗಂಗಿಲ್ಲ ರೀ. ಮತ್ತು ಎಂಥ ಪ್ರಾಜೆಕ್ಟ್ಸ್ಗಳು ಬಹಳಷ್ಟು ಪ್ರಮಾಣದ ಹಣವನ್ನು ರಿಕ್ವೈರ್ಮೆಂಟ್ ಇರತ್ತಲ್ಲ ಅಂಥವಕ್ಕೆ ಇದೇನಾಗಿದೆ ಸೂಟೇಬಲ್ ಆಗ್ಯದ. ಮತ್ತು ವಿದೇಶಿ ಕಂಪನಿ ಜೊತೆ ನಾವು ವ್ಯವಹಾರವನ್ನು ಕೈಗೊಳ್ಳೋದ್ರಿಂದ ಆ ದೇಶ ಇದ್ದದ್ದು ಏನು ಮಾಡ್ತದೆ ರೀ ಅಲ್ಲಿಯ ಕಂಡೀಷನ್ಸ್ ಬಗ್ಗೆ ಸಂಪೂರ್ಣ ಐಡಿಯಾ ಇರ್ತದೆ. ಲ್ಯಾಂಗ್ವೇಜ್ ಬಗ್ಗೆ ಇರ್ಬೋದು, ಪೊಲಿಟಿಕಲ್ ಸಿಸ್ಟಮ್ಸ್ ಬಗ್ಗೆ ಇರ್ಬೋದು, ಆಮೇಲೆ ಕಲ್ಚರ್ ಬಗ್ಗೆ ಇರ್ಬೋದು, ಇದೆಲ್ಲದ್ರ ಬಗ್ಗೆ ಇನ್ಫಾರ್ಮೇಷನ್ ಅದ ತೊಗೊಂಡಿರ್ತದೆ. ಇನ್ನೊಂದು ಏನಪ್ಪ ಇದ್ರದ್ದು ಅಡ್ವಾಂಟೇಜಸ್ ಅಂತಂತಂದರೆ ಎರಡು ಕಂಪನಿಗಳು ಸೇರಿ ಇಲ್ಲಿ ಬಿಸ್ನೆಸ್ಸನ್ನು ಮಾಡೋದ್ರಿಂದ ಏನೋ ಕಾಸ್ಟ್ ಆಗಲಿ ಲಾಸ್ ಆಗಲಿ ರಿಸ್ಕ್ ಆಗಲಿ ಅವು ಡಿಸ್ಟ್ರಿಬ್ಯೂಷನ್ ಮಾಡ್ಕೊಳ್ತಾವೆ. ಓಕೆ, ಇನ್ನು ನೆಕ್ಸ್ಟ್ ಇದ್ರ ಲಿಮಿಟೇಷನ್ಸ್ ಏನೇನು ಅಂತಂದರೆ ಒಂದು ಎರಡು ಕಂಪನಿಗಳು ಸೇರಿ ಇಲ್ಲಿ ವರ್ಕ್ ಮಾಡೋದ್ರಿಂದ ಬಿಸ್ನೆಸ್ ಟೆಕ್ನಿಕ್ಸ್ ಸೀಕ್ರೆಟ್ಸ್ ಏನಾಗ್ತಾವೆ ಥರ್ಡ್ ಪಾರ್ಟಿಗೆ ಹೋಗುವ ಚಾನ್ಸಸ್ ಇರ್ತದೆ. ಮತ್ತು ಎರಡು ಬೇರೆ ಬೇರೆ ದೇಶಗಳು ಇಲ್ಲಿ ವರ್ಕ್ ಮಾಡೋದ್ರಿಂದ ಅವ್ರ ನಡುವೆ ಭಿನ್ನಾಭಿಪ್ರಾಯಗಳು ಬರ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ ಏನಂತಂದರೆ ಪೂರ್ಣ ಮಾಲೀಕತ್ವದ ಸಹಾಯಕ ಕಂಪನಿಗಳು ಅಂತಂದರೆ ಒಂದು ಮಾತೃ ದೇಶ ಕಂಪನಿ ಇದೇನು ಮಾಡ್ತದೆ ವಿದೇಶಿ ಕಂಪನಿಯ ಒಂದು ಸಂಪೂರ್ಣ ನಿಯಂತ್ರಣವನ್ನು ತನ್ನ ಕೈಗೆ ಎತ್ಕೊಳ್ತದೆ. ಹಾಗಾದರೆ ಯಾವುದರ ಮುಖಾಂತರ ಅಂದರೆ ಅಲ್ಲಿ 100% ಒಂದು ಇನ್ವೆಸ್ಟ್ಮೆಂಟ್ ಅಥವಾ ಹೂಡಿಕೆಯನ್ನು ಮಾಡೋದ್ರ ಮುಖಾಂತರ ಸಾಮಾನ್ಯ ಷೇರುಗಳಲ್ಲಿ. ಹೌದಾ, ಇನ್ನು ನೆಕ್ಸ್ಟ್ ಇದು ಎರಡು ಅಡ್ವಾಂಟೇಜಸ್ ಹೊಂದಿದೆ. ಒಂದು ಅಡ್ವಾಂಟೇಜಸ್ ಏನಂದರೆ ಒಂದು ಮಾತೃ ದೇಶ ವಿದೇಶಿ ಕಂಪನಿಯ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಹೊಂದಿರ್ತದೆ. ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಬೇರೆ ದೇಶಗಳಿಗೆ ಇದು ತನ್ನ ಬಿಸ್ನೆಸ್ ಅಥವಾ ವ್ಯವಹಾರದ ರಹಸ್ಯವನ್ನು ತಂತ್ರಜ್ಞಾನದ ರಹಸ್ಯವನ್ನು ಬಿಟ್ಟುಕೊಡುವುದಿಲ್ಲ. ಎರಡು ಏನಾಗ್ಯವ ಅನುಕೂಲಗಳಾಗಿದ್ದಾವೆ. ಇನ್ನು ಅನಾನುಕೂಲಗಳು ಏನಂತಂದರೆ ಈ ಪೂರ್ಣ ಮಾಲೀಕತ್ವದ ಉದ್ಯಮಗಳು ಸಣ್ಣ ಮತ್ತು ಮಧ್ಯಮ ಪ್ರಮಾಣದ ಆರ್ಗನೈಜೇಷನ್ಗೆ ಏನಾಗಿಲ್ಲ ಸೂಟೇಬಲ್ ಆಗಿಲ್ಲ. ಇವು ಹೆಚ್ಚಿನ ಪ್ರಮಾಣದಲ್ಲಿ ನಷ್ಟವನ್ನು ಅಥವಾ ಅಪಾಯಗಳನ್ನು ಹೊಂದಿರ್ತವೆ. ಯಾಕಂದರೆ ಒಂದೇ ಬಿಸ್ನೆಸ್ ಇದು ಏನು ಮಾಡ್ತದೆ ಬೇರೆ ಫಾರಿನ್ ಕಂಪ್ನಿ ಒಳಗೆ 100% ಇನ್ವೆಸ್ಟ್ಮೆಂಟ್ ಹಾಕೋದ್ರಿಂದ ಏನೋ ರಿಸ್ಕ್ ಬಂದರೂ ಇದು ಒಂದೇ ಫೇಸ್ ಮಾಡಬೇಕು. ಮತ್ತು ಅಲ್ಲಿ ಪೊಲಿಟಿಕಲ್ ಸಿಚುವೇಶನ್ ಕೂಡ ಏನಾಗ್ತವೆ ಇದ್ರ ಮ್ಯಾಗ ಇನ್ಫ್ಲೂಯೆನ್ಸ್ ಆಗ್ತವೆ. ಹಾಗಾದರೆ ಇವತ್ತಿನ ಕಾನ್ಸೆಪ್ಟ್ಸ್ ಏನಾದವೆ ರೀ ಸ್ಟೂಡೆಂಟ್ಸ್, ಇವತ್ತಿನ ಕಾನ್ಸೆಪ್ಟ್ಸ್ನ ಒಂದು ಜಂಟಿ ಉದ್ಯಮ, ಇನ್ನೊಂದು ಪೂರ್ಣ ಮಾಲೀಕತ್ವದ ಸಹಾಯಕ ಕಂಪನಿಗಳು ಅಂತ ಹೇಳ್ತೀವಿ. ಹಾಗಾದರೆ ಇದರಲ್ಲಿ ನಾವು ಜಂಟಿ ಉದ್ಯಮ ಅಂದರೆ ಏನು, ಅದರ ಪ್ರಕಾರಗಳು, ಅದರ ಅನುಕೂಲ ಮತ್ತು ಮಿತಿಗಳನ್ನು ನೋಡಿದ್ವಿ. ಪೂರ್ಣ ಮಾಲೀಕತ್ವ ಸಹಾಯಕ ಕಂಪನಿಗಳು ಅಂದರೆ ಏನು, ಅದರ ಪ್ರಕಾರಗಳೇನು, ಅದರ ಅನುಕೂಲಗಳು ಮತ್ತು ಮಿತಿಗಳನ್ನು ನೋಡಿದ್ವಿ. ಹಾಗಾದರೆ ಇದರಲ್ಲಿ ಪ್ರೊಬಾಬಿಲಿಟಿ ಕ್ವಶನ್ಸ್ ಏನು ಬರ್ಬೋದು ಅಂದರೆ ಎರಡು ಅಂಕದ ಕ್ವಶನಲ್ಲಿ ಜಂಟಿ ಉದ್ಯಮ ಅಂದರೆ ಏನಂತಾರೆ ಕೇಳ್ತಾರೆ ರೀ, ಇಲ್ಲಾಂದರೆ ಪೂರ್ಣ ಪ್ರಮಾಣದ ಮಾಲೀಕತ್ವದ ಸಹಾಯಕ ಕಂಪನಿಗಳು ಅಂದ್ರೆ ಕೇಳ್ತಾರೆ ಎರಡು ಮಾರ್ಸಿಗೆ. ಇನ್ನು 8 ಮಾರ್ಸಿಗೆ ಜಂಟಿ ಉದ್ಯಮದ ಅನುಕೂಲ ಮತ್ತು ಮಿತಿಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೇಳ್ಬೋದು. ಇಲ್ಲಾಂದರೆ 4 ಮಾರ್ಕ್ಸ್ ಕ್ವಶನ್ಸ್ಗೆ ಯಾವುದಾದರೂ ಎರಡು ಅನುಕೂಲ ಮತ್ತು ಮಿತಿಗಳನ್ನು ಪೂರ್ಣ ಒಂದು ಮಾಲೀಕತ್ವದ ಸಹಾಯಕ ಕಂಪನಿಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ 4 ಮಾರ್ಕ್ಸಿಗೆ ಕ್ವಶನ್ಸ್ ಆದರೂ ಕೇಳ್ಬೋದು. ಹಾಗಾದರೆ ಡಿಯರ್ ಸ್ಟೂಡೆಂಟ್ಸ್, ದಿಸ್ ಈಸ್ ಆಲ್ ಅಬೌಟ್ ದ ಟುಡೇ ಟಾಪಿಕ್. ದಟ್ ಈಸ್ ಅ ಟಾಪಿಕ್ ಆಫ್ ಜಾಯಿಂಟ್ ವೆಂಚರ್ ಆ್ಯಂಡ್ ಹೋಲಿ ಓನ್ಡ್ ಸಬ್ಸಿಡರೀಸ್. ಐ ಹೋಪ್ ಯು ಹ್ಯಾವ್ ಆ್ಯಂಡ್ ಕ್ಲಿಯರ್ ಐಡಿಯಾ ಅಬೌಟ್ ದಿ ಟುಡೇ ಕಾನ್ಸೆಪ್ಟ್ಸ್. ವಿ ಸಿ ದ ನೆಕ್ಸ್ಟ್ ಕಾನ್ಸೆಪ್ಟ್ಸ್ ಇನ್ ದಿ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು.